ಆ ಬಜೆಟ್ನಲ್ಲಿ ಸ್ಫೂರ್ತಿ, ದೂರದೃಷ್ಟಿ, ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು, ಅವರಿಗೆ ಆತ್ಮಬಲ ಕೂಡ ಬಹಳ ಕುಗ್ಗೋಗಿತ್ತು, ಬಹಳ ಅವರ ಭಾಷಣ ಮಾಡಬೇಕಾರೆ ಎಲ್ಲರೂ ಬಜೆಟ್ ಸ್ಪೀಚನ್ನ ಓದ್ತಾರೆ, ನಾನು ಭಾಷಣ ಮಾಡಿ ಅಂತ ನಾನು ಹೇಳುವುದಿಲ್ಲ, ಅವ್ರಿಗೆ ಎಕ್ಸ್ಟೆಂಪೋ ಮಾತಾಡಿ ಅಂತ ನಾನೇನು ಹೇಳ್ತಾ ಇಲ್ಲ, ಬಟ್ ಆ ಬಜೆಟ್ನಲ್ಲಿ ಅವ್ರಿಗೆ ನಾನು ಏನು ಕೊಟ್ಟಿದ್ದೀನಿ ಅಂತ ಅವರ ಮಾತಿನ ಶೈಲಿಲಿ ಆ ಬಜೆಟ್ನ ಕೇಳೋರಿಗೆ ನೋಡೋರಿಗೆ ಸ್ಫೂರ್ತಿ ಬರಬೇಕಾಗಿತ್ತು, ಅದೇನು ಕೂಡ ಕಾಣಲಿಲ್ಲ. ಅಂದರೆ ಅವರ ಮನಸ್ಸಿನಲ್ಲೂ ಕೂಡ ಇದನ್ನು ನಾನು ಜಾರಿ ತರೋದು ಸರಿ ಇಲ್ಲ, ತರಕ್ಕಾಗೋದಿಲ್ಲ ಅನ್ನೋದನ್ನು ಬಹುಶಃ ತೋರಿಸಿದ್ದಾರೆ ಅಂಥೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಈಗ 9 ದಿನ ಪಾದಯಾತ್ರೆ ಮಾಡಿ ಬಂದಿದ್ದೇವೆ, 2 ದಿನ ಮುಟುಕು ಮಾಡಿದೆ ಈ ಪಾದಯಾತ್ರೆಯನ್ನು ಮೇಕೆದಾಟಗೋಸ್ಕರ. ನಮ್ಮ ಪಾದಯಾತ್ರೆಗೆ ಬಹಳ ಟೀಕೆ ಟಿಪ್ಪಣಿ ಮಾಡಿದ್ರು, ಏನು ನೀರು ಬಂದ್ಬಿಡ್ತದ, ಹರಿದು ಬಿಡ್ತದ, ವಿವಿಧ ರೀತಿ ಟೀಕೆ ಎಲ್ಲ ಮಾಡಿದ್ದಾರೆ. ನಾವು ಬಹಳ ಗೌರವದಿಂದ ಅವ್ರ ಟೀಕೆ ಟಿಪ್ಪಣಿ ಎಲ್ಲ ನಾವು ಸ್ವೀಕಾರ ಮಾಡಿ ಹೆಜ್ಜೆ ಹಾಕಿ ನಿನ್ನೆ ಮುಕ್ತಾಯ ಮಾಡಿದ್ದೇವೆ. ನಮ್ಮ ಪಾದಯಾತ್ರೆ ಸರಿ ಇಲ್ಲ ಅಂದಮೇಲೆ, ನೀರು ಬರೋದಿಲ್ಲ ಅನ್ನಂದ್ಮೇಲೆ, 1000 ಕೋಟಿ ಯಾಕೆ ಬಜೆಟಲ್ಲಿ ತೋರಿಸಿದ್ರಿ? ಅಟ್ಲೀಸ್ಟ್ ನನಗೆ ಎಲ್ಲ ನಮ್ಮ ನಾಡಿನ ರೈತರು, ಬೆಂಗಳೂರಿನ ಜನ ಯಾರ್ಯಾರು ಹೆಜ್ಜೆ ಹಾಕಿದ್ರೋ, ಯಾರ್ಯಾರು ಬೆಂಬಲ ಕೊಟ್ಟಿದ್ರೋ, ಯಾರ್ಯಾರು ಆಶೀರ್ವಾದ ಮಾಡಿದ್ರೋ, ಅವರೆಲ್ಲರ ಒತ್ತಾಯ, ಅವರೆಲ್ಲರ ನಡಿಗೆ, ಆ ತಾಯಂದಿರ ಹೆಜ್ಜೆ, ಅವರ ಕಳಸ, ಅವರ ಅಭಿಮಾನ, ರಾಜ್ಯಕ್ಕೆ ತೋರಿಸಿದಂಥ ಸ್ವಾಭಿಮಾನ, ಜನಬೆಂಬಲ, ಇದಕ್ಕೆ 1000 ಕೋಟಿ ರೂಪಾಯಿ ಇಟ್ಟು ಇದು ಮುಖ್ಯವಾದಂಥ ಯೋಜನೆ ಅಂತೇಳಿ ಒಪ್ಪಿಕೊಂಡಿದ್ದೀರಿ, ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸ್ತೇನೆ. ಇದು 1000 ಕೋಟಿ ಇದು ಪ್ರಾರಂಭ ಆಗಿರ್ಬೋದು, ಬಟ್ ನನಗೆ ತಾವು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ತಮ್ಮಿಂದ ಏನು ನಿರೀಕ್ಷೆ ಮಾಡ್ತೀನಿ ಅಂತಂದರೆ, ನಿಮ್ಮದೊಂದು ಟೈಮ್ ಬೌಂಡ್ ಪ್ರೋಗ್ರಾಮ್ ಆಗಬೇಕು, ಯಾವತ್ತು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಿಸ್ತೀರಿ, ಬರೀ 1000 ಕೋಟಿ ಬಜೆಟಲ್ಲಿ ಇಟ್ಟರೆ ಆ ಯೋಜನೆ ಆಗುವುದಿಲ್ಲ. ನಮ್ಮ ಮೆಡಿಕಲ್ ಯೂನಿವರ್ಸಿಟಿದು ಸುಮಾರು 12 ವರ್ಷದಿಂದ ಹೇಳ್ತಾನೆ ಅವರೇ, ಈ ಸ್ಥಿತಿ ಹೇಳಿದ್ದೀರಿ ನೀವು, ಹಂಗಾಗುವುದಿಲ್ಲ. ನೀವು ಯಾವತ್ತು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಿಸ್ತೀರಿ, ಯಾವತ್ತು ಟೆಂಡರ್ ಕರೀತೀರಿ, ಯಾವತ್ತು ಕೆಲಸ ಮಾಡ್ತೀರಿ, ಇಷ್ಟನ್ನು ತಾವು ಹೇಳಿದಾಗ ತಮ್ಮ ಮೇಲೆ ಜನ ನಂಬ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಇದು ಮೇಕೆದಾಟ್ ಸಂಬಂಧಪಟ್ಟಂಥ ವಿಚಾರ. ಎರಡನೇ ವಿಚಾರ, ನೀವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಸಂವಿಧಾನ ನಿಮಗೆ ಹಕ್ಕು ಕೊಟ್ಟಿದೆ, ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ತೆಗೆದುಕೊಂಡಿದ್ದೀವಿ, ಎಲ್ಲ ಜಾತಿ ಎಲ್ಲ ಧರ್ಮವನ್ನು ಒಟ್ಟು ತೆಗೆದುಕೊಂಡು ಹೋಗ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ದೀರಿ, ಅದು ನೀವು ಸಂವಿಧಾನದ ಕಡಿಯಲ್ಲೇ ನೀವು ಕೆಲಸ ಮಾಡ್ತಾ ಇದ್ದೀರಿ. ಈ ಬಜೆಟ್ ಸಂವಿಧಾನ ವಿರುದ್ಧವಾಗಿದೆ, ಅಲ್ಪಸಂಖ್ಯಾತರಿಗೆ ನೀವು ನೋಡ್ತಾ ಇರುವಂಥ ದೃಷ್ಟಿ ನಾವು ಅಲ್ಪಸಂಖ್ಯಾತರಿಗೆ ಎಷ್ಟು ಕೋಟಿ ಹಣ ಇಟ್ಟಿದ್ದೋ, 3000 ಚಿಲ್ಲರೆ ಕೋಟಿ ಹಣ ಇಟ್ಟಿದ್ದನ್ನ
ಬಹುಶಃ ಎಲ್ಲ ದಾಖಲೆಯಲ್ಲಿದೆ. ನೀವು ಸ್ಕಾಲರ್ಶಿಪ್ಪು ಆ ಹುಡುಗರುಗಳಿಗೆ ಏನೇನು ತೆಗಿಬೇಕು ಎಲ್ಲ ತೆಗೆದಿದ್ದೀರಿ. ಎಂತೆಂಥ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಾರೆ, ಎಂತೆಂಥ ವಿದ್ಯಾಸಂಸ್ಥೆಗಳು, ಹಾಸ್ಪಿಟ್ಲ್ಗಳೆಲ್ಲ ನಡೆಸ್ತಾ ಇದ್ದಾರೆ. ನೀವು ಒಂದು ಕಡೆಗೆ ಹೇಳ್ತೀರಿ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರ 100 ವಿದ್ಯಾರ್ಥಿ ತಲಾ 25ರಂತೆ ಒಟ್ಟು ಹೆಚ್ಚಿಸಲು 10 ಕೋಟಿ ರೂಪಾಯಿ. ನಾಡಿನ ಕ್ರಿಶ್ಚಿಯನ್ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ 50 ಕೋಟಿ ರೂಪಾಯಿ ರೂಪಿಸ್ತೀವಂತೆ. ಜೈನ್, ಸಿಖ್ ಮತ್ತು ಬೌದ್ಧ ಸಮುದಾಯಗಳ ಸಮಗ್ರ ಅಭಿವೃದ್ಧಿಗೆ 50 ಕೋಟಿ ರೂಪಾಯಿ ಮೊತ್ತವನ್ನು ಒದಗಿಸಲಾಗಿದೆ.